ಇದು ಒಳ್ಳೆಯ ಅನುಭವ. ಇದು ಮೊದಲು ನಾವು ಒಂದು ಪ್ರವಾಸ ಹೋಗೋದಂದರೆ ಪಿಕ್ನಿಕ್ ಹೋಗೋದು ಅಥವಾ ಟೂರ್ ಹೋಗೋದಂದರೆ ಗೋವಾ, ಕೇರಳ ಈ ಥರ ಎಲ್ಲ ದೂರ ದೂರ ಹೋಗ್ತಿದ್ದೆವು. ಆದರೆ ಇತ್ತೀಚೆಗೆ ಈಗ ನಾವು ಉಡುಪಿಯ ಸುತ್ತಮುತ್ತ ಕೂಡ ಒಳ್ಳೊಳ್ಳೆ ಪ್ರದೇಶ ಇದೆ ಅಂತೇಳಿ ನಮಗೀಗ ಕಂಡುಬರ್ತಿದೆ. ಅಂದರೆ ಇಲ್ಲಿ ಸಾಲಿಗ್ರಾಮ ಹತ್ತಿರ ಇದು ಸೀತಾ ನದಿಯ ಬ್ಯಾಕ್ ವಾಟರಿಂದ ಒಂದು ಕಾಯಕಿಂಗ್ ಮಾಡಿದ್ದಾರೆ. ಒಳ್ಳೆಯ ಅನುಭವ. ಅದು ಕಾಂಡ್ಲ ಗಿಡದ ನಡುವೆ ಹೋಗುವಂಥದ್ದು. ಸಾಧಾರಣ ನನಗೆ ಇವರೊಂದು 7ರಿಂದ 8 ಕಿಲೋಮೀಟ್ರ್ ಕರ್ಕೊಂಡು ಹೋದರು. ಒಳ್ಳೆಯ ಅನುಭವ ಸಿಕ್ಕಿತ್ತು ನನಗೆ. ಒಳ್ಳೆ ಅನಿಸ್ತದೆ. ಮತ್ತು ಅಲ್ಲೊಂದು ವುಡನ್ ಬ್ರಿಡ್ಜ್ ಉಂಟು, ಅಲ್ಲಿ ತನಕ ಕರ್ಕೊಂಡು ಹೋದರು. ಅದು ಅಲ್ಲದೆ ಯಾವುದೇ ರಿಸ್ಕ್ ಇಲ್ಲ, ಜಾಸ್ತಿ ಆಳ ಇಲ್ಲ. ಅದಲ್ಲದೆ ನಮಗೆ ಜಾಕೆಟ್ ಕೊಡ್ತಾರೆ ಮತ್ತು ಸೇಫ್ಟಿಗೆ ನಮ್ಮ ಜೊತೆ ಅವರು ಇರ್ತಾರೆ. ಇದರಲ್ಲಿ ಫ್ಯಾಮಿಲಿ ಎಲ್ಲ ಬಂದು ಇದೆಲ್ಲ ಎಂಟರ್ಟೈನ್ ಮಾಡ್ಬೋದು. ಇಲ್ಲಿ ಹೆಚ್ಚು ದೂರ ಹೋಗಿ ನಾವು ಜಾಸ್ತಿ ಖರ್ಚು ಮಾಡಿಕೊಂಡು ಹಾಗೆಲ್ಲ ಮಾಡಬೇಕು ಅಂತೇನಿಲ್ಲ. ತುಂಬ ಕಡಿಮೆ ವೆಚ್ಚದಲ್ಲಿ ಯಾವುದೇ ರಿಸ್ಕ್ ಇಲ್ಲದೆ ಒಳ್ಳೆಯ ರೀತಿಯಿಂದ ನಾವು ಆನಂದಿಸ್ಬೋದು ಇಲ್ಲಿ. ನಾವು ಉಡುಪಿ ಹತ್ರ ಸಾಲಿಗ್ರಾಮದ ಹತ್ತಿರ 1 ಕಿಲೋಮೀಟರ್ ಒಳಗಡೆ ಪಾರಂಪಳ್ಳಿ ಬ್ರಿಡ್ಜ್ ಹತ್ರ ಒಂದು ಕಾಯ್ಕಿಂಗನ್ನು ಶುರು ಮಾಡಿದ್ದೀವಿ. ಒಂದೂವರೆ ತಿಂಗಳಿಂದ ಸ್ಟಾರ್ಟ್ ಮಾಡಿದ್ದೀವಿ. ಈಗ ತುಂಬ ರೆಸ್ಪಾನ್ಸ್ ಇದೆ. ದೂರದಿಂದೆಲ್ಲ ಬರ್ತಾ ಇದ್ದಾರೆ. ನಾವು ಯಾರಿಗೆ ಬಂದರೂ ಮೊದಲು ಜಾಕೆಟ್ ಕೊಟ್ಟು ಅವ್ರನ್ನ ನಾವು ಗೈಡ್ ಮಾಡಿ, ಇಲ್ಲೇ ಹತ್ತಿರ ಗೈಡ್ ಮಾಡಿ ಅವ್ರನ್ನ ಆಮೇಲೆ ನಾವು ಕರ್ಕೊಂಡು ಹೋಗ್ತೀವಿ. ತುಂಬ ಒಳಗೆ ನೋಡುವಂಥ ವ್ಯೂಸ್ಗಳು ತುಂಬ ಇದೆ. ಕಾಣ್ಲ ಒಳಗಡೆ ಎಲ್ಲ ಕರ್ಕೊಂಡು ಹೋಗಿ ತುಂಬ ಅವರಿಗೆ ಫೋಟೋ ತಗೊಳ್ಳುವಂಥದ್ದು ಅಥವಾ ಅವರಿಗೆ ಯಾವುದೇ ಡೀಪ್ ಆಗಲಿ ಯಾವುದೇ ಇಲ್ಲ. ಒಂದು 2-3 ಫೀಟು 4 ಫೀಟ್ ನೀರು ಇರೋದಷ್ಟೇ. ನೀರು ಬರ್ತದಲ್ಲಿ ಹೋದರೂ ಅಷ್ಟೇ. ಇಳಿತದಲ್ಲಿ ಸ್ವಲ್ಪ ತುಂಬ ಕಮ್ಮಿ ಇರುತ್ತದೆ. ಬರ್ತದಲ್ಲಿ ಸ್ವಲ್ಪ 4 ಫೀಟ್ ತನಕ ಹೈಟ್ ಜಾಸ್ತಿ ಅಂದರೆ 4 ಫೀಟ್ ನೀರು ಇರ್ತದೆ. ಯಾರಿಗೂ ಅಪಾಯ ಆಗುವಂಥ ಜಾಗ ಎಲ್ಲೂ ಇಲ್ಲ. ಮತ್ತು ನಾವು ಅವ್ರನ್ನ ಸೇಫಾಗಿ ಕರ್ಕೊಂಡು ಹೋಗಿ ಸೇಫಾಗಿ ಕರ್ಕೊಂಡು ಬರ್ತೀವಿ. ಮತ್ತು ಎಲ್ಲೂ ಅವ್ರನ್ನ ನೀರಿಗೆ ಇಳಿದಿದ್ದ ಹಾಗೆ ಜಾಗ್ರತೆ ಮಾಡಿ ಕರ್ಕೊಂಡು ಬರ್ತೀವಿ. ಮತ್ತು 10 ವರ್ಷದ ಮೇಲಿದ್ದರೆ ಮಾತ್ರ ನಾವು ಚಾರ್ಜ್ ಮಾಡ್ತೀವಿ ಮಕ್ಕಳಿಗೆ, ಇಲ್ಲಾಂದರೆ ತಗೊಳ್ಳೋದಿಲ್ಲ. ಆದ್ರೆ ಒಬ್ಬರೇ ಬಂದರೆ ಯಾರಿಗೂ ಮಕ್ಕಳಿಗೆ ನಾವು ಅಲೋ ಮಾಡೋದಿಲ್ಲ. ಅವ್ರ ಫ್ಯಾಮಿಲಿ ಜೊತೆಗೆ ಬಂದರೆ ಮಾತ್ರ ನಾವು ಅವರನ್ನು ಕರ್ಕೊಂಡು ಬರ್ತೀವಿ. ಅವರು 10 ವರ್ಷದ ಒಳಗಿನವ್ರು ಯಾರೇ ಬಂದರೂ ನಾವು ಒಬ್ಬರೇ ಬಂದರೆ ಯಾರನ್ನೂ ಕರ್ಕೊಂಡು ಹೋಗೋದಿಲ್ಲ. ಮತ್ತು ಅವ್ರ ಫ್ಯಾಮಿಲಿ ಜೊತೆನೇ ಬರಬೇಕು. ಸ್ಟೂಡೆಂಟ್ ದೂರದಿಂದೆಲ್ಲ ತುಂಬ ಜನ ಬರ್ತಾಯಿದ್ದಾರೆ. ಈಗ ಹೆಬ್ರಿಯಿಂದ, ಮಣಿಪಾಲದಿಂದ, ಉಡುಪಿಯಿಂದ ತುಂಬ ಜನ ಬರ್ತಾಯಿದ್ದಾರೆ. ಕುಂದಾಪುರದಿಂದ ತುಂಬ ಜನ ಎಲ್ಲ ಬರ್ತಾಯಿದ್ದಾರೆ. ಈಗ ತುಂಬ ಪ್ರಚಾರ ಆಗಿದೆ ಅಷ್ಟೇ, ನಮ್ಮದು ಹೊಸದಾಗಿ ಆಗಿದ್ದಲ್ಲ. ಈಗ ಬರ್ತಾಯಿದ್ದಾರೆ ಜನ, ತುಂಬ ಜನ ಬರ್ತಾಯಿದ್ದಾರೆ ಈಗ.
ನಾವೊಂದು ಮಲ್ಪೆಲ್ಲೆಲ್ಲ ನೋಡಿದ್ವಿ, ಒಂದು ಬೇರೆ ಕೇರಳದಲ್ಲೆಲ್ಲ ನೋಡಿದ್ವಿ. ಯಾಕಂದರೆ ನಮ್ಮಲ್ಲಿ ಇಲ್ಲಿ ಬ್ಯಾಕ್ ವಾಟರ್ ಇದರಿಂದ ಇಲ್ಲಿ ನಡೀತದೆ ಅನ್ನೋ ಒಂದು ಉದ್ದೇಶದಿಂದ ನಾವು ಇಲ್ಲಿ ಮಾಡಿದ್ದು. ಒಂದು ಪ್ರವಾಸೋದ್ಯಮ ಇಲ್ಲಿ ಎಲ್ಲೂ ಇಲ್ಲ, ನಮ್ಮ ಹತ್ತಿರದಲ್ಲಿ ಎಲ್ಲೂ ಇಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ಇಲ್ಲಿ ಮಾಡಿದ್ದು. ಅದು ಉತ್ತಮ ರೆಸ್ಪಾನ್ಸ್ ಇದೆ ಕೂಡ ನಮಗೆ ಇಲ್ಲಿ. ಇಲ್ಲಿಂದ ಸಾಧಾರಣ 8 ಕಿಲೋಮೀಟರ್ ಆಗುತ್ತೆ. ಇಲ್ಲಿಂದ ಉಡಾನ್ ಬ್ರಿಡ್ಜ್ ಅಂತ ಇದೆ, ಮರದ ಬ್ರಿಡ್ಜ್ ಇದೆ, ಅಲ್ಲಿ ತನಕ ಕರ್ಕೊಂಡು ಹೋಗಿ ಕಾಂಡ್ಲದ ಒಳಗಡೆ ಸಂಜೆ ಮತ್ತು ಬೆಳಗ್ಗೆ ಕಾಂಡ್ಲದ ಒಳಗಡೆ ಎಲ್ಲ ಪಕ್ಷಿಗಳೆಲ್ಲ ತುಂಬ ಇರುತ್ತೆ, ನೋಡಲಿಕ್ಕೆ ತುಂಬ ಖುಷಿ ಆಗುತ್ತೆ. ಅದನ್ನು ತುಂಬ ಇಲ್ಲಿಂದ 2 ಗಂಟೆ ಜರ್ನಿ ಹೋಗಿ ಬರಲಿಕ್ಕೆ, ಅದು 8 ಕಿಲೋಮೀಟರ್ ಆಗುತ್ತೆ ಹೋಗಿ ಬರಲಿಕ್ಕೆ, ಸುತ್ತ ಹೋಗಿ ಬರಲಿಕ್ಕೆ.